ಮೈಸೂರಿನಲ್ಲಿ ಜೆಡಿಎಸ್ ಕಾಂಗ್ರೆಸ್ನ ಒಂದು ಮೇಯರ್ನ ಒಂದು ಹೊಂದಾಣಿಕೆ ಮಾಡಲಿಕ್ಕೆ ಹೊರಟಾಗ ಇವರು ತನ್ವೀರ್ ಸೇಠ್ ಅನ್ನ ಯಾವ ರೀತಿ ಟ್ರೀಟ್ ಮಾಡಿದ್ರು ಏನೇನು ಪದಬಳಕೆ ಮಾಡಿದ್ರು ತನ್ವೀರ್ ಸೇಠ್ಗೆ ಅದು ಎಲ್ಲರಿಗೂ ಗೊತ್ತಿರೋ ವಿಷಯ ಈಗ ತನ್ವೀರ್ ಸೇಠ್ ಏನ್ ಸಂದೇಶ ಕೊಡ್ತಾರೋ ಗೊತ್ತಿಲ್ಲ ಬಟ್ ನಡೆದಂತದ್ದು ಎಲ್ಲರ ಕಣ್ಣು ಮುಂದೆ ನಡೆದಿರ್ತಕ್ಕಂಥದ್ದು ನೀವು ವಿಧಾನಸೌಧ ಮುಂಭಾಗದಲ್ಲಿ ಪದಬಳಕೆ ಮಾಡಿದ್ರಲ್ಲ ಸಿದ್ದರಾಮಯ್ಯ ಅವರು ಅಲ್ಲಿ ಮೇಯರ್ ಚುನಾವಣೆಯಲ್ಲಿ ತನ್ವೀರ್ ಸೇಠ್ ಜೆಡಿಎಸ್ ಬೆಂಬಲ ಕೊಟ್ಟಿದ್ದಾರೆ ಅಂತ ಹೇಳಿ ಏನ್ ಪದಬಳಕೆ ಮಾಡಿದ್ರು ನೋಡಿ ನಿಮ್ಮ ರೆಕಾರ್ಡ್ ಅಲ್ಲೇ ಇದೆ ಈಗ ಮೊನ್ನೆ ಪಾಪ ಅವನ ಯಾರೋ ಸಲೀಂ ಪಾಪ ನಮ್ಮ ದೇವತೆ ಅಂತನೀಗ ಆ ದೇವತಾ ಮನುಷ್ಯ ನನ್ನ ಗಾಡ್ ಫಾದರು ಅಯ್ಯೋ ಏನೋ ಒಂದು ತಪ್ಪ ಚಾಚಾತುರಿ ಆಯ್ತು ಅಂತ ಹೇಳ್ತಾವನು ಕ್ಷಮೆ ಕೇಳ್ತಾನೆ ಅವನಿಗೆ 6 ವರ್ಷ ಸಸ್ಪೆಂಡ್ ಮಾಡವ್ರೆ ಇಷ್ಟು ತರಾತುರಿಯಲ್ಲಿ ಅಲ್ಪಸಂಖ್ಯಾತರ ವಿಷಯಗಳಲ್ಲಿ ತಗೊಳ್ತಕ್ಕಂಥ ನಿರ್ಧಾರಗಳು ಇವತ್ತು ನಿಮ್ಮ ಕೋಲಾರದಲ್ಲಿ ಲೋಕಸಭೆ ಚುನಾವಣೆಗೆ ಜಗಜ್ಜಾಹೀರಾದು ಯಾರ್ಯಾರು ಮುನಿಯಪ್ಪನವರು ಒಬ್ಬ ದಲಿತ ಲೋಕಸಭಾ ಸದಸ್ಯರು 6 ಅವಧಿಗೆ ಲೋಕಸಭಾ ಸದಸ್ಯರಿದ್ರು ಒಬ್ಬ ದಲಿತ ಲೋಕಸಭಾ ಅಭ್ಯರ್ಥಿಯನ್ನ ಚುನಾವಣೆಯಲ್ಲಿ ಸೋಲಿಸ್ತಕ್ಕಂಥ ಪಾತ್ರ ಅವ್ರ ಹಿಂದೆ ಮುಂದೆ ಇರೋರೇ ಇದೇ ಸಿದ್ದರಾಮಯ್ಯವರು ಹಿಂದೆ ಮುಂದೆ ಇರೋರೇ ತಾನೇ ಮಾಡಿದ್ದು ಅವ್ರನ್ನ ಸೋಲಿಸ್ತಕ್ಕಂಥ ಕೆಲಸ ಏನು ನಡೀತು ಯಾರ ಮೇಲೆ ಆಕ್ಷನ್ ತಗೊಂಡ್ರಿ ಈಗ ಪಾಪ ಅದು ಯಾರೋ ಸಲೀಮು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಏನು ಇದು ಎಲೆಕ್ಟ್ರಿಫೈಂಗ್ ಸ್ಪೀಡ್ ಅಲ್ಲಿ ಅದೇನೋ ಬೆಳಗ್ಗೆ ಟಿವಿಲಿ ನೀವು ಹೊಡೆದ್ರಿ ಮಧ್ಯಾಹ್ನ 2 ಗಂಟೆಗೆ ಸಸ್ಪೆಂಡ್ ಅವ್ರಿಗೆ 6 ವರ್ಷ ಅಂತ ಹೇಳಿ ತೋರಿಸ್ತೀರಿ ಇದು ನೀವು ದಲಿತ ಸಮಾಜಗಳಿಗೆ ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ನ ಗೌರವ ಈಗ ಹಿಂದುಳಿದ ವರ್ಗಗಳ ಸಮಾವೇಶ ಓಬಿಸಿ ಸಮಾವೇಶ ಮಾಡ್ಕೊಂಡು ಹೊರಟಿದಿರಲ್ಲಪ್ಪ ಸಿದ್ದರಾಮಯ್ಯ ಅವರೇ ಇದಕ್ಕೆ ನೀವು ಜನಗಳಿಗೆ ಉತ್ತರ ಕೊಡಿ ನನ್ನ ಪಕ್ಷದ ಬಗ್ಗೆ ದೂರದಿರಲಿ ನಿಮ್ ಕಣ್ಣು ಮುಂದೆ ನಡೆದಿರ್ತಕ್ಕಂಥ ಈ ಘಟನೆಗಳಿದು ಇದಕ್ಕೆ ಉತ್ತರ ಕೊಡಿ ಅಂತ ಹೇಳಿದ್ದಾರೆ ಆಮೇಲೆ ನನ್ನ ಪದ ಬಳಕೆನಲ್ಲೂ ಸಹ ಆ ಹೊರಟ ಭಾಷೆ ಅಂತಕ್ಕಂಥ ಅವ್ರನ್ನ ಗುರುಸಿ ಹೇಳಿರ್ತಕ್ಕಂಥದ್ದಲ್ಲ ರಾಜಕೀಯದ ನರಮೇಧ ಅಂದಿರೋದು ನಾನು ಯಾರೋ ಸಿದ್ದರಾಮಯ್ಯ ನರಮೇಧ ಹೇಳಿಲ್ಲ ರಾಜಕೀಯದ ನರಮೇಧ ಯಾಗ ನಡೀತು ಅಲ್ಪಸಂಖ್ಯಾತರ ರಾಜಕೀಯ ನರಮೇಧ ಅಂತಕ್ಕಂಥದ್ದು ಇವತ್ತು ರಾಜಕಾರಣದಲ್ಲಿ ಕಿರಾತಕ ಬುದ್ಧಿ ಯಾವ ರೀತಿ ನಡೆಸೋದ್ರ ರಾಜಕೀಯದಲ್ಲಿ ರಾಜಕೀಯ ಅಂತಕ್ಕಂಥ ಪದ ಇದೆ ಅಲ್ಲಿ ನಾನು ಯಾರನ್ನು ಉದ್ದೇಶ ಇಟ್ಟು ಹೇಳಿದ್ದಲ್ಲ ಅದರಿಂದ ಇದರಲ್ಲಿ ಯಾರು ಅನ್ಯತಾ ಭಾವಿಸೋದು ಬೇಡ ಯಾರ ಬಗ್ಗೆನೂ ನಾನು ಯಾವುದೇ ರೀತಿಯಲ್ಲಿ ಒಂದು ಕೆಟ್ಟ ಭಾಷೆಯನ್ನು ಉಪಯೋಗ ಮಾಡಿರೋದಿಲ್ಲ ಅದು ನಾವು ಸಹಜವಾಗಿ ಮಾತನಾಡತಕ್ಕಂಥ ರಾಜಕೀಯದ ನರಮೇಧ ಅಂತಕ್ಕಂಥದ್ದು ಹೇಳಿದ್ದೇನೆ ರಾಜಕೀಯ ಕಿರಾತಕ ಬುದ್ಧಿ ಅಂತಕ್ಕಂಥ ಹೇಳಿದ್ದೇನೆ.